ಏಳು ಜನ ನಿನ್ನೆ ಇವತ್ತು ಸೇರಿ ಹಾಡಿದ್ದಾಯ್ತು. ಆದ್ರೆ ಡಿಸಿಷನ್ ಹೊರಬೀಳುವಂತಹ ಸಮಯ. ಈ ಏಳು ಜನರಲ್ಲಿ ಇಬ್ರು ಮಾತ್ರ ಈ ಮಂಚದ ಮೇಲೆ ಉಳಿತಾರೆ, ಯಾರವರು. ಆದ್ರೆ ಎಲ್ಲಾರ ಮುಖದಲ್ಲೂ ಸಿಕ್ಕಾಬಿಟ್ಟೆ ಸೀರಿಯಸ್ನೆಸ್. ಇವಾಗ ದೇವ್ರೇ ನನ್ನ ಸೆಲೆಕ್ಟ್ ಮಾಡ್ಬೇಕು ಅಂತ, ಅಪ್ಪ ದೇವ್ರೇ ನನ್ನ ಸೆಲೆಕ್ಟ್ ಮಾಡ್ಬೇಕು ಅಂತ ಒಬ್ಬೊಬ್ರು ಬೇಡ್ಕೋತಾ ಇರ್ತಾರೆ. ಹೌದಾ? ಹೌದಾ ಇಲ್ವಾ? ಇಲ್ವಾ? ಬಾರೆ ವಾ. ನೀವು ನಾಲ್ಕು ಜನ ಏನ್ ಮಾಡ್ತಾ ಇದ್ರಾ? ಬನ್ನಿ ಬನ್ನಿ, ಟೆನ್ಷನ್ ಮಾಡ್ಕೊಡಿ, ಬನ್ನಿ ಬನ್ನಿ. ಸೊ ಲೆಟ್ಸ್ ವೆಲ್ಕಮ್. ಈ ಏಳು ಜನರಲ್ಲಿ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ನಮ್ಮ ಗುರುಜಿ ತಿಳಿಸ್ಕೊಡ್ತಾರೆ. ಸೊ ಪ್ಲೀಸ್. ಒಂದು ಖುಷಿ ಆಗೋದು ಏನ್ ಗೊತ್ತಾ ವಿನಾಯಕ್, ಈ ಕಾಂಪಿಟಿಷನ್ ಮಾಡೋದಕ್ಕೆ ಸಾರ್ಥಕ. ಎಲ್ಲ ರಿಟರ್ನ್ ಬಂದು ಹಾಡಿದ್ರು, ಎಲ್ಲರೂ ಮುಂಚೆ ಹಾಡೋದಕ್ಕಿಂತ ಎಲ್ಲ ತುಂಬಾ ತುಂಬಾ ಚೆನ್ನಾಗಿ ಹಾಡಿದ್ರು. ಸೊ ಸಿಲೆಕ್ಷನ್ ಪ್ರೋಸೆಸ್ ಅಲ್ಲಿ ಯಾರನ್ನು ಮಾಡಬಹುದು ಆಕ್ಚುಲಿ ನಮಗಿಂತ ನೀವು ಹೇಳ್ಬೋದು. ಪೇರೆಂಟ್ಸ್ ಒಂದು ರಫ್ ಆಗಿ ಹೇಳ್ಬೋದು ಯಾರಿಬ್ರು ಸಿಲೆಕ್ಟ್ ಆಗಬಹುದು ಅಂತ? ರಜತ್ನ ಸೆಲೆಕ್ಟ್ ಮಾಡಬಹುದು. ಇನ್ನೊಂದು ಆಪ್ಷನ್ ಸುಪ್ರೀತಾ. ಓಕೆ, ನೆಕ್ಸ್ಟ್ ಯಾರಾದ್ರು? ಬೇರೆ ಮಕ್ಕಳನ್ನ ಹೇಳುವಾಗ ನಮ್ಮ ಮಕ್ಕಳಿಗೆ ಏನಾದ್ರು ಬೇಸರ ಆಗ್ಬೋದು ಅನ್ನುವಂತ ಸಂಕಟ ನಮ್ಗೆ. ಸೊ ಆದ್ರೂ ರಜತ್ ಅನ್ನು ಸೆಲೆಕ್ಟ್ ಮಾಡಬಹುದು. ಬೇರೆ? ಮೇಘನ್ ಸೆಲೆಕ್ಟ್ ಮಾಡಬಹುದು. ನೆಕ್ಸ್ಟ್? ರಮೇಶ್ರೀ ಇಷ್ಟ ಆಗಿದ್ದಾಳೆ ನಂಗೆ. ಓಕೆ, ಬೇರೆ? ನಮ್ಮ ಓಟೋ ಚೋಟ್ ಮಿಶ್ಕರ್. ನೆಕ್ಸ್ಟ್? ರಮೇಶ್ರೀ ಮತ್ತೆ ಅವ್ರು ಭಟ್ರು ಶಿರ್ಸಿ. ಶಿರ್ಸಿ. ಈಗ ಏನಾಗಿದೆ ಅಂದ್ರೆ ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಕಾಂಪಿಟಿಷನ್ ಅಲ್ಲಿ ಯಾವತ್ತು ಒಳಗಿದ್ದವ್ರು ಅಥವಾ ಫೈನಲ್ ಬಂದವರು ಮಾತ್ರ ಒಳ್ಳೆ ಸಿಂಗರ್ಸ್ ಅನ್ನೋದಲ್ಲ. ಕಾಂಪಿಟಿಷನ್ ಸ್ಟೇಜ್ ಅಲ್ಲಿ ಯಾವ ತರ ಪರ್ಫಾರ್ಮ್ ಮಾಡ್ತಾರೆ ಆ ಬೇಸಿಸ್ ಮೇಲೆ ಅವ್ರು ಡೆಫಿನೆಟ್ ಆಗಿ, ಯಾಕಂದ್ರೆ ಜಜ್ಮೆಂಟ್ ಅಲ್ಲಿ ಮಿಸ್ಟೇಕ್ ಬರಲ್ಲ. ಮೂರ್ ಜನ ಕೂತಿದೀವಿ, ನಿಮ್ಮಲ್ಲಿ ಕೇಳಿದ್ರೆ ಯಾರು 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 ಚೆನ್ನಾಗಿ ಹಾಡಿದ್ರಿ ಇವತ್ತು, ಯಾರು ಇಬ್ಬರನ್ನ ಸೆಲೆಕ್ಟ್ ಮಾಡಬಹುದು? ರಜತ್ ಅಂಡ್ ವೈಷ್ಣವಿ. ಓಕೆ, ರಜತ್ ಅಂಡ್ ವೈಷ್ಣವಿ. ಓಕೆ, ತೇಜಸ್. ರಜತ್ ಅಂಡ್ ವೈಷ್ಣವಿ. ರಜತ್ ಅಂಡ್ ವೈಷ್ಣವಿ. ರಜತ್ ಅಂಡ್ ತೇಜಸ್. ಓಕೆ, ರಮೇಶ್ ಮತ್ತೆ ನಂದನ್. ಸೊ ಇವತ್ತು ಲಕ್ಕಿ ಯಾರ ಅಂತ ಹೇಳೋಣ ಇಬ್ರು. ಡಿಸಿಷನ್ ಐ ತಿಂಕ್ ಅವ್ರು ಆಗ್ಲೇ ಕೊಟ್ಟಾಯ್ತು. ಸಿಸ್ಸಿ ಭಟ್ರು, ರಜತ್ ಅಂಡ್ ಚೋಟ್ ಮೆಣಸಿನಕಾಯಿ. ವಾವ್. ಸೊ ಆಲ್ ದ ಬೆಸ್ಟ್ ಎವ್ರಿಬಡಿ, ವೆಲ್ಕಮ್ ಟು ರಜತ್ ಅಂಡ್ ವೈಷ್ಣವಿ ಅಂಡ್ ಥ್ಯಾಂಕ್ ಯು. ಒಳ್ಳೆ ಅಟೆಂಪ್ಟ್, ಎಲ್ಲರೂ ಚೆನ್ನಾಗಿ ಹಾಡಿದ್ದೀರಾ ಇವತ್ತು, ತುಂಬಾ ತುಂಬಾನೇ ಖುಷಿ ಆಯ್ತು ಎಲ್ಲರೂ ಚೆನ್ನಾಗಿ ಹಾಡಿದ್ದೀರಾ. ಸೊ ಆಲ್ ದ ಬೆಸ್ಟ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು.